फ्रेंड्स मम्मी ಇದು ಫಾರಂ ಕೋಳಿ ಅಂತ ಹೇಳ್ತಾರೆ ಗೊತ್ತಾ ಅದರ ಸಾಂಬಾರ್ ಮಾಡ್ತಾ ಇದ್ದಾರೆ ಇದು ನಾಟಿ ಕೋಳಿ ತರನೇ ಬರುತ್ತೆ ಗಟ್ಟಿ ಕೋಳಿ ಅಂತ ಹೇಳ್ತಾರೆ ಸೋ ನಮಗೆಲ್ಲ ಇಷ್ಟ ಮೊಟ್ಟೆ ಇದೆ ನೋಡಿ ಮೊಟ್ಟೆ ಇದು ಮೊಟ್ಟೆ ಇರುತ್ತಲ್ಲ ಮೊಟ್ಟೆ ಮಾಡ್ತೀವಲ್ಲ ಅದು ಅದು ಸೆಪರೇಟ್ ಲಾಸ್ಟ್ ಗೆ ಹಾಕ್ತಾರೆ ಸೋ ಇವಾಗ ಅದು ಈರುಳ್ಳಿ ಒಗ್ಗರಣೆ ಸೇಮ್ ಚಿಕನ್ ಸಾಂಬಾರ್ ಗೆ ಒಗ್ಗರಣೆ ಕೊಡ್ತೀವಿ ಅದೇ ರೀತಿ ಒಗ್ಗರಣೆ ಕೊಟ್ಬಿಟ್ಟು ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಹಸಿ ಶುಂಠಿ ಕೊತ್ತಂಬರಿ ಪುದೀನಾ ಅದೆಲ್ಲ ಹಾಕಿ ಪೇಸ್ಟ್ ಮಾಡ್ಬಿಟ್ಟು ಎಣ್ಣೆ ಹಾಕಿ ಆ ಪೇಸ್ಟ್ ಅಂದ್ರೆ ಈರುಳ್ಳಿ ಪೇಸ್ಟ್ನ ಇದಕ್ಕೆ ಹಾಕ್ಬಿಟ್ಟು ಇವಾಗ ಚಿಕನ್ ಹಾಕಿದ್ದಾರೆ ಸೋ ಇದನ್ನ ಎಣ್ಣೆಲಿ ಹಾಗೆ ಹುರಿತಾ ಇದ್ದಾರೆ ಮಸಾಲೆ ಜೊತೆ ಇವಾಗ ಒಂದು ಸ್ವಲ್ಪ ರುಚಿಕ್ಕ ತಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಹೊತ್ತು ಅದ ಹಾಗೆ ಎಣ್ಣೆಲಿ ಅರ್ಧಂಬರ್ಧ ಬೇಯಬೇಕು ಆಮೇಲೆ ತೋರಿಸಿ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಕಬಾಬ್ ಕಲಸಲಿಕ್ಕೆ ಕಾರ್ನ್ ಫ್ಲೋರ್ ಉಪ್ಪು ಮತ್ತೆ ಚಿಲ್ಲಿ ಪೌಡರ್ ಒಂದು ಮೊಟ್ಟೆ ಆಮೇಲೆ ಒಂದೇ ಒಂದು ಪ್ಯಾಕೆಟ್ ಕಬಾಬ್ ಪೌಡರ್ ಹಾಕಿದೀವಿ ಕಬಾಬ್ ಪೌಡರ್ ಬಂದು ಸ್ಪರ್ಶ್ ಕಬಾಬ್ ಪೌಡರ್ ನಾವು ಯಾವಾಗಲೂ ತೇಜ ಕಬಾಬ್ ಪೌಡರ್ ಯೂಸ್ ಮಾಡ್ತೀವಿ ಆದ್ರೆ ಮೊನ್ನೆ ಮಾಡಿ ಸ್ಪರ್ಶ್ ಕಬಾಬ್ ಪೌಡರ್ ಸಕತ್ತಾಗಿತ್ತು ಮೊನ್ನೆ ಕಬಾಬ್ ಮಾಡಿದ್ವಲ್ಲ ಆವಾಗ ಸೋ ಹೇಗೆ ಕಲಿಸ್ತೀರಾ ಅನ್ನೋದನ್ನ ತೋರಿಸಿ ಅಂತ ಕೆಲವು ವ್ಯೂವರ್ಸ್ ಕೇಳಿದ್ರು ಕಮೆಂಟ್ ಮಾಡಿದ್ರು ಅದಕ್ಕೋಸ್ಕರ ತೋರಿಸ್ತಾ ಇದೀನಿ ಇವಾಗ ಮೊಟ್ಟೆ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಚಿಕನ್ ಇದು ಅದಕ್ಕೆ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಚಿಕನ್ನ ತೊಳೆದು ಇಟ್ಕೊಂಡಿದ್ದು ಇವಾಗ ಅದನ್ನ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದೀವಿ ಮಿಕ್ಸ್ ಮಾಡ್ತಾ ಇರೋದು ನಮ್ಮ ಮಮ್ಮಿ ಅಷ್ಟೊಂದು ತುಂಬಾ ದಪ್ಪ ದಪ್ಪ ಪೀಸ್ ಆಗೋಯ್ತು ಸ್ವಲ್ಪ ಸಣ್ಣ ಪೀಸ್ ಇದ್ದಿದ್ರೆ ಚೆನ್ನಾಗಿರೋದು ತುಂಬಾ ಅದು ಗೊಜ್ಜ ಮಾಡ್ಲಿಕ್ಕೆ ಹಾಕ್ರಿ ಇವಾಗ ಫುಲ್ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಅದನ್ನ ನೆನೆಲಿಕ್ಕೆ ಹಂಗೆ ಮ್ಯಾರಿನೇಟ್ ಆಗಲಿಕ್ಕೆ ಬಿಡ್ತೀನಿ ಈರುಳ್ಳಿ ಒಗ್ಗರಣೆಗೆ ಚಿಕನ್ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಏನು ಹಾಕಿದ್ದೀರಾ ಮಮ್ಮಿ ಖಾರದ ಪುಡಿ ಎಲ್ಲ ಕರೆದು ಖಾರದ ಪುಡಿ ಉಪ್ಪು ಎಲ್ಲ ಹಾಕಿದ್ದೀವಿ ಉಸ್ಲು ಆದಮೇಲೆ ಆಮೇಲೆ ಮಸಾಲೆ ಎಲ್ಲ ಬಿಟ್ಕೊಂಡಿದ್ದೀವಿ ಖಾರದ ಪುಡಿ ಮತ್ತೆ ನೀರು ಎಲ್ಲ ಹಾಕ್ಬಿಟ್ಟು ಅದನ್ನ ವಿಜಿಲ್ ಆಗ್ಲಿಕ್ಕೆ ಬಿಟ್ಟಿದ್ದಾರೆ ಫಾರಂ ಕೋಳಿ ಎಲ್ಲ ಒಂದು ಎರಡರಿಂದ ಮೂರು ವಿಜಿಲ್ ಹಾಕ್ಸ್ಬಿಟ್ಟು ಆಮೇಲೆ ಇನ್ನು ಮಸಾಲೆ ಕಾಯಿ ಕಡಲೆ ಗಸಗಸೆ ಅದೆಲ್ಲ ರುಬ್ಬಿರೋ ಟೊಮೊಟೊ ಅದೆಲ್ಲ ರುಬ್ಬಿರೋ ಪೇಸ್ಟ್ನ ಅದಕ್ಕೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರೆ ಇವಾಗ ವಿಜಿಲ್ ಆಗಲಿಕ್ಕೆ ಬಿಟ್ಟಿದ್ದಾರೆ ಇವಾಗ ಕಾಯಿ ಮತ್ತು ಉರುಗಡಲೆ ಗಸಗಸೆ ಟೊಮೊಟೊ ಹಾಕಿ ರುಬ್ಬಿರೋ ಪೇಸ್ಟ್ನ ಇದಕ್ಕೆ ಹಾಕಿ ಇವಾಗ ಸಾಂಬಾರು ಆಗಿದೆ ಹಳ್ಳಿ ಸ್ಟೈಲ್ ನಾಟಿ ಕೋಳಿ ಥರನೇ ಬರುತ್ತೆ ಈ ಫಾರಂ ಕೋಳಿನೂ ಗಟ್ಟಿ ಕೋಳಿ ಅಂತಲೂ ಹೇಳ್ತಾರೆ ಸೊ ಹೋಗಿ ಬರ್ತಾ ಇದೆ ಸಾಂಬಾರು ರೆಡಿ ಇದು ಆ್ಯಕ್ಚುಲಿ ಮಳೆಗಾಲದಲ್ಲಿ ಈ ರೀತಿ ನಾಟಿ ಕೋಳಿ ಸಾರು ಹಾಕ್ಬೋದು ಇಲ್ಲ ಗಟ್ಟಿ ಕೋಳಿ ಸಾಂಬಾರು ನಾಟಿ ಕೋಳಿ ಸಾಂಬಾರು ತೆಳುಗೆ ಮಾಡಿಕೊಂಡು ಮುದ್ದೆ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಸೊ ಕಬಾಬ್ ಬಂದು ಆಮೇಲೆ ಅಂದರೆ ಸಂಜೆ ಹಾಕ್ಕೊಳ್ಳೋಣ ಅಂತ ಇದು ಮಾಡ್ಕೊಂಡ್ವಿ ಇವಾಗ ಗಟ್ಟಿ ಕೋಳಿ ಸಾಂಬಾರು ಮತ್ತು ಇನ್ನೊಂದು ಬಾಯ್ಲರ್ ಕೋಳಿ ಗ್ರೇವಿ ಮಾಡಿದ್ದಾರೆ ಮಮ್ಮಿ ಮಳೆ ಬರ್ತಾ ಇದೆ ತೋರಿಸ್ತೀನಿ ನೋಡಿ ಇದೆಲ್ಲ ಮಳೆ ಬಂದು ಪಾಚಿ ಕಟ್ಟಿ ಕಟ್ಟಿ ಎಲ್ಲ ಹೆಂಗಾಗಿದೆ ಎಲ್ಲಿ ನೋಡಿದ್ರು ಗ್ರೀನ್ರಿ ಸೂಪರ್ ಆಗಿರುತ್ತೆ ನೋಡೋಕ್ಕೆ ನಮ್ಮ ಕಡೆ ಸೈಡು ಓಕೆ ಇದ್ರ ಜೊತೆಗೆ ಮುದ್ದೆ ಕಾಂಬಿನೇಷನ್ ಮಾಡಿದ್ವಿ ಏನು ಮಾಡ್ತವ್ರೆ ಅಕ್ಕ ತಂಗಿ ಇಬ್ಬರು ಆಂಟಿ ಬಟ್ಟೆ ವಾಶ್ ಮಾಡ್ತವ್ರೆ ವಾಷಿಂಗ್ ಮಿಷಿನ್ಗೆ ಹಾಕಿಲ್ಲ ಮುದ್ದೆ ಜೊತೆಗೆ ನಾಟಿ ಕೋಳಿ ಅಲ್ಲ ಗಟ್ಟಿ ಕೋಳಿ ಫಾರಂ ಕೋಳಿ ಸಾಂಬಾರು ಜೊತೆಲೇ ಈರುಳ್ಳಿ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ತೆಳುಗಿರುತ್ತೆ ಈ ಸಾಂಬಾರು ತೆಳುಗಿದ್ರೆ ಚೆಂದ ಈ ಸಾಂಬಾರು ಮಾಡಿ ಊಟ ಮಾಡಿ ಊಟ ಮಾಡಬೇಕು ಇವಾಗ ಫಸ್ಟ್ ಅವ್ರಿಗೆ ನಮ್ಮ ಹೊಟ್ಟೆ ಹಸು ತಟ್ಕೊಂಡಿರಲ್ಲ ಅವ್ರಿಗೆ ಬೇಗ ಬೇಗ ಊಟ ಕೊಟ್ಬಿಡ್ಬೇಕು ಬೆಳಗ್ಗೆ ತಿಂಡಿನೂ ಬೇಗ ಆಗಬೇಕು ಮತ್ತು ಈ ಮಧ್ಯಾಹ್ನನೂ ಅಷ್ಟೇ ಎಲ್ಲ ಊಟ ಎಲ್ಲ ಬೇಗ ಬೇಗ ಅವ್ರಿಗೆ ಕೊಟ್ಬಿಡ್ಬೇಕು ಟೈಮಿಂಗ್ಸ್ ಇದೆ ಒಂದು 9 ಗಂಟೆ ಟಿಫನ್ನು ಮತ್ತು 2 ಗಂಟೆಗೆ ಊಟ ಇವಾಗಲೇ 3 ಗಂಟೆ ಆಗ್ಬಿಡುತ್ತೆ ಮಮ್ಮಿ ಮನೆಯಿಂದ ಇಲ್ಲಿ ಬಂದು ಅಡುಗೆ ಎಲ್ಲ ಮಾಡೋಷ್ಟಕ್ಕೆ ಮಮ್ಮಿ ಲೇಟ್ ಆಯಿತು ಓಕೆ ಇವಾಗ ನಾವು ಊಟ ಮಾಡಿಬಿಡ್ತೀವಿ ಬೇಗ ಆಯ್ತು ಊಟ ಎಲ್ಲ ಆದಮೇಲೆ ವಿಡಿಯೋ ಮಾಡ್ತೀವಿ ಫ್ರೆಂಡ್ಸ್ ಊಟ ಎಲ್ಲ ಆದ್ಮೇಲೆ ರಕ್ಷಿತ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾನೆ ನಾನು ನೋಡಿ ಇತ್ಲಾಗ ಹಿಂದಕ್ಕೂ ಅಲ್ಲ ಮುಂದಕ್ಕೂ ಅಲ್ಲ ಅಂತ ಬಂದು ಕೂತ್ಕೊಂಡಿದ್ದೀನಿ ಬಿಡೋ ಲೇಟ್ ಆಯ್ತು
ಊಟ ಮಾಡೋದಲ್ಲ ಎಸ್ ಎಸ್ ಎಕ್ಸಾಕ್ಟ್ಲಿ 4:30 ಊಟ ಮಾಡ್ತಾ ಇದೀನಿ ಇವತ್ತು ಹಾ 4:35 ಅದು ಎಷ್ಟು ಚಿಲು ಕುಕ್ಕರ್ ಸೋ ಮಳೆ ಮಳೆ ಬರ್ತಾ ಇದೆ ತುಂಬಾ ಈ ಟೈಮ್ ಅಲ್ಲಿ ಈ ತರ ತೆಳು ಸಾಂಬಾರು ಸಕ್ಕತ್ತಾಗಿದೆ ಸಾಂಬಾರ್ ಮಾತ್ರ ಸ್ವಲ್ಪ ಸ್ಪೈಸಿ ಸ್ಪೈಸಿ ಇದೆ ಸೂಪರ್ ಆಗಿದೆ ಈ ತರ ಸಾಂಬಾರ್ ಈ ತರ ಕುಡಿಬೇಕು ಹಳ್ಳಿ ಸ್ಟೈಲ್ ಅಲ್ಲಿ ಈ ತರ ಸಾಂಬಾರ್ ಬಿಟ್ಕೊಂಡು ಇದಕ್ಕೆ ಬೆಣ್ಣೆ ಹಾಕೊಂಡು ಕುಡಿತಾರೆ ನಮ್ಮ ಮತ್ತೆ ಎಲ್ಲರೂ ಹೇಳ್ತಾ ಇದ್ರಿ ನಿಮ್ಮ ಅಪ್ಪ ಇಲ್ವಾ ಅಂದ್ಬಿಟ್ಟು ಸೋ ಅಪ್ಪ ಇಲ್ಲ ಅಪ್ಪ ತಿರೋಗಿ 5 ವರ್ಷ ಆಯ್ತು ಅಮ್ಮ ಒಬ್ಬರೇ ಸದ್ಯಕ್ಕೆ ನಮ್ಮ ಅಪ್ಪಂಗೆ ಈ ತರ ಸಾಂಬಾರ್ ಮಾಡಿದಾಗ ಈ ತರ ಗಟ್ಟಿ ಕೋಳಿ ಸಾಂಬಾರ್ ಇಲ್ಲ ನಾಟಿ ಕೋಳಿ ಸಾಂಬಾರ್ ಮಾಡಿದಾಗ ಒಂದು ಗ್ಲಾಸ್ ಅಲ್ಲಿ ಹಾಕೊಟ್ಬಿಟ್ಟು ಸಾಂಬಾರ್ನ ತೆಳ್ಳಗೆ ಮಾಡ್ಬಿಟ್ಟು ಸಾಂಬಾರ್ ಹಾಕೊಟ್ಬಿಟ್ಟು ಬೆಣ್ಣೆ ಹಾಕೊಡ್ಬೇಕಾಗಿತ್ತು ಅವ್ರಿಗೆ ತುಂಬಾ ಇಷ್ಟ ಈ ತರ ಹಾಕೊಟ್ರೆ ನಾನು ಲಾಸ್ಟಿಗೆ ಸಾಂಬಾರ್ ರೈಸ್ ಅನ್ನು ಮಿಕ್ಕಿದ್ನ ಸಾಂಬಾರ್ ಕುಡಿತಾ ಇದೀನಿ ಲೇಟ್ ಆಯ್ತು ಊಟ ಮಾಡೋದು 4:30 ಊಟ ಮಾಡ್ತಾ ಇರ್ಬೇಕಾರೆ ಫ್ರೆಂಡ್ಸ್ ನನ್ನ ತಮ್ಮ ಲೆಮನ್ ಜ್ಯೂಸ್ ಮಾಡ್ತಾ ಇದ್ದಾನೆ ರಿಷಿ ನೆನ್ನೆ ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಕೊಬಾ ಅಂದ್ರೆ ಹೋಗ್ಬಿಟ್ಟು ಫುಲ್ ಈ ರೀತಿ ಕಟಿಂಗ್ ಮಾಡಿಸ್ಕೊ ಬಂದಿದ್ದಾನೆ ಸೋ ನನ್ಗೆ ಏನಂದ್ರೆ ನೀವು ಅಮ್ಮಂದಿರ್ ಇದ್ದೀರಲ್ಲ ನಮ್ ಜುಟ್ಟು ಇಟ್ಕೊಂಡು ಹೊಡಿತೀರ ಅಂತ ಫುಲ್ ಬೋರ್ಡ್ ಬಂದ್ಬಿಟ್ಟಿ ನೋಡಿ ಯಾವ ತರ ಸ್ಟ್ರಾಟಜಿ ಅಂದ್ಬಿಟ್ಟು ನನ್ನ ತಮ್ಮಂದು ಹಿಂಗ್ ಜುಟ್ಟು ಇಟ್ಕೊಂಡು ಹಿಂಗ್ ಹೊಡಿತೀವಿ ಹಿಂಗ್ ಇಟ್ಕೊ ಬಿಡ್ತೀವಿ ಅಂದ್ಬಿಟ್ಟು ಫುಲ್ ಕಟ್ ಮಾಡಿಸ್ಕೊ ಬಂದ್ಬಿಟ್ಟಿದ್ದಾನೆ ನಮ್ಮ ಮನೆಗೆ ನನ್ನ ತಮ್ಮ ಕಾಮಿಡಿ ಪೀಸ್ ತರ ತುಂಬಾ ಕಾಮಿಡಿ ಮಾಡ್ತಾ ಇರ್ತಾನೆ ನಾನು ತುಂಬಾ ನಗ್ತಾ ಇರ್ತೀನಿ ನಾನೇನಾದ್ರೂ ತುಂಬಾ ಬೇಜಾರಾಗಿದ್ದೀನಿ ಅಂತ ಹೇಳಿದಾಗ ನನ್ನ ಯಾರಿಂದನು ನನ್ನಗು ನನಗೆ ನಗು ಬರ್ಸಕ್ಕೆ ಯಾರಿಂದನು ಸಾಧ್ಯ ಇಲ್ಲ ಅದು ಇವನು ಒಬ್ಬನಿಂದನೇ ಸಾಧ್ಯ ಯಾಕಂದ್ರೆ ಅವನ ಮಾತಿಗೆ ನನ್ಗೆ ಅಷ್ಟು ನಗು ಬರುತ್ತೆ ಅಷ್ಟು ನಗ್ತೀನಿ ನಾನು ಸೋ ನನ್ನ ಮಗು ಇದು ನನ್ನ ತಮ್ಮ ಅಲ್ಲ ನನ್ನ ಮಗು ಇದು ನಿಂಬೆಣ್ಣೆ ಜ್ಯೂಸ್ ಮಾಡ್ಕೊಡ್ತೈತೆ ನನಗೆ ಅಂದ್ಬಿಟ್ಟು ಇಲ್ನೋಡಿ ನಿಂಬೆಣ್ಣೆ ಅದ್ರೊಳಗಡೆ ಹಾಕ್ತಿದ್ದು ಅವನಿಗೆ ತುಂಬಾ ನಾಯಿಗಳಂದ್ರೆ ತುಂಬಾ ಇಷ್ಟ ಡಾಗ್ ಲವರ್ ಇವನು ಸೊ ಏನಂದ್ರೆ ನನಗೆ ಯೂಶಲಿ ನಾನ್ ವೆಜ್ ನಾನು ಮೊಟ್ಟೆ ಆಗ್ಲಿ ಇಲ್ಲ ಚಿಕನ್ ಆಗ್ಲಿ ಇಲ್ಲ ಮಟನ್ ಆಗ್ಲಿ ಏನಾದ್ರೂ ತಿಂದಾಗ ಊಟ ಮಾಡಿದಾಗ ನನ್ಗೆ ಏನಾದ್ರು ಸ್ವೀಟ್ ತಿನ್ಲೇಬೇಕು ಇಲ್ಲ ಐಸ್ ಕ್ರೀಮ್ ಆಗ್ಲಿ ಇಲ್ಲ ಬಾಳೆಹಣ್ಣು ಆಗ್ಲಿ ಇಲ್ಲಾಂದ್ರೆ ಜ್ಯೂಸ್ ಆಗ್ಲಿ ಇಲ್ಲ ಏನಾದ್ರು ಸ್ವೀಟ್ ಆಗ್ಲಿ ಚೂ ತಿನ್ಲೇಬೇಕು ಅದಕ್ಕೋಸ್ಕರ ಇವಾಗ ಲಾಕ್ಡೌನ್ ಪ್ರಯುಕ್ತ ಏನು ಇವಾಗ ಎಲ್ಲ 2 ಗಂಟೆಗೆ ಕ್ಲೋಸ್ ಇಲ್ಲಿ ಶಾಪ್ಗಳೆಲ್ಲ ಇವಾಗ ಏನು ಸದ್ಯಕ್ಕೆ ತಂದು ಮಾಡೋಕ್ಕಲ್ಲ ಅದಕ್ಕೆ ನನ್ನ ತಮ್ಮ ಲೆಮನ್ ಜ್ಯೂಸ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಲೆಮನ್ ಜ್ಯೂಸ್ ಮಾಡ್ಕೊಡ್ತಾ ಇದ್ದಾರೆ ಏಲಕ್ಕಿ ಕಾಯಿ ಹಾಕ್ತೀನಿ ಏಲಕ್ಕಿ ಕಾಯಿ ಇಲ್ಲ ಇಲ್ಲ ಚಿಕನ್ ಚಿಕ್ಕದ ನೋಡು ಚಿಕ್ಕದು ಹಾಂ ಅದು ಅಲ್ವಾ ನಾನು ಮೊನ್ನೆ ತಗೊಂಡು ನೀನು ಏನಕ್ಕೂ ತಗೊಂಡಿದ್ನಲ್ಲ ಹಂಗೆ ಬಾತ್ ಮಾಡ್ಬೇಕಾದ್ರೆ ಇದೆಲ್ಲ ಏಲಕ್ಕಿ ಕಾಯಿ ಹಾಕಿದ್ರೆ ಅದಕ್ಕೆ ಚೆನ್ನಾಗಿರೋದು ಸೊ ಓಕೆ ಫ್ರೆಂಡ್ಸ್ ನನ್ನ ತಮ್ಮ ಜ್ಯೂಸ್ ಮಾಡ್ಕೊಡ್ತಾನೆ ನೋಡಿ ಜ್ಯೂಸ್ ಗ್ಲಾಸ್ ಎಲ್ಲ ಫುಲ್ ಇಲ್ಲೇ ಇದೆ ನಮ್ಮ ಚಿಕ್ಕಪ್ಪ ಆ್ಯಕ್ಚುಲಿ ಆರ್ಮಿಯವರು ಸೊ ಆರ್ಮಿಯಿಂದ ರಿಟೈರ್ಡ್ ಆಗಿ ಇಲ್ಲಿ ಮನೆ ಕಟ್ಕೊಂಡಿರೋದು ಸೊ ಚಿಕ್ಕಪ್ಪಗೆ CST ಗೊತ್ತಲ್ಲ CST ಹೋಗಿ ಹೋಗ್ತಾರೆ CST ತಂದು ಅದಕ್ಕೆ ಅಂತಾನೆ ಈ ಥರ ಒಂದು ಶೋಕೇಸ್ ಈ ಥರ ಕೌಂಟ್ರ್ ಮಾಡಿ ಕಾಫಿ ಸಾಸ್ಗಳು ಮತ್ತು ಈ ಥರ ಗೊತ್ತಲ್ವಾ CST ಆರ್ಮಿನವರು ಅಂದರೆ ಅದಕ್ಕೆ ಸೊ ಇಲ್ಲೆಲ್ಲ ಈ ಥರ ಅಂದರೆ ಚಿಕ್ಕಪ್ಪ ಶಾಪ್ ಮಾಡಿಬಿಟ್ರು ಅವ್ರಿಗೆ ಹೆಲ್ತ್ ಇಶ್ಯೂ ಆಗ್ತಿತ್ತು ಅಂದ್ಬಿಟ್ಟು ಆಮೇಲೆ ತುಂಬ ವರ್ಷಗಳೇ ಆಗೋಯ್ತು ಅವರು ಅಷ್ಟೊಂದೇನು ತಗೋತಾರಲ್ಲ ಆದರೆ ಈ ಥರ ಅವ್ರಿಗೆ ಈ ಥರ ಇದಕ್ಕೆ ಅಂತಲೇ
ಗ್ಲಾಸ್ ಗಳಿಡಕ್ಕೆ ಅಂತಾನೆ ಇದು ಒಂದು ಶೋಕೇಸ್ ಮಾಡಿಸಿದ್ರು ನೋಡ್ಬೋದು. ಕಾಫಿ ಸಾಸ್ ಗಳಾಗ್ಬೋದು, ಗ್ಲಾಸ್ ಗಳಾಗ್ಬೋದು, ಇದೆಲ್ಲಾನು ಈ ತರ ಎಲ್ಲ ಹೇಗ್ ಜೋಡಿಸ್ಕೊಂಡಿದ್ದಾರೆ ಅಂತ. ಚಿನ್ನಾರಿ ನನ್ನ ತಮ್ಮ ಜ್ಯೂಸ್ ಮಾಡ್ಕೊಟ್ಟ. ಓಕೆ ಹೇಗಿದೆ ನೋಡ, ಚೆನ್ನಾಗಿದೆ ಆದ್ರೆ ಸಪ್ಪೆ ಇದೆ ಸರ್. ಸಂಜೆ ಆಗ್ಲೇ 6:30 ಎಲ್ಲ ಗ್ರೂಪ್ ಗ್ರೂಪ್ ಡಿಸ್ಕಶನ್ ಮಾಡ್ತಾರೆ. ಇಲ್ಲೊಂದ್ ಗ್ರೂಪ್, ಅಡಿಗೆ ಮನೇಲಿ ಒಂದ್ ಗ್ರೂಪ್, ಹಚ್ಕೊಂತ ಇದಾರೆ ಎಲ್ರು ಒಳಗಡೆ ಡಿಸ್ಕಶನ್ ಮಾಡ್ತಾ ಇದಾರೆ ನೋಡಿ ಅಲ್ಲಿ ಏನು ಡಿಸ್ಕಸ್ ಮಾಡ್ತಾ ಇದಾರೆ. ಸೊ 6:30 ಇನ್ನು ಎಷ್ಟು ಬೆಳಕಿದೆ. ನಾನು ಇವಾಗ ಸ್ನಾನ ಮಾಡಿ ಇವಾಗ ಟೀ ಕೊಟ್ಟರು ಹೊರಗಡೆ ಬಂದೆ. ಮಳೆ ಬರ್ತಿರಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಒಳ್ಳೆ ಊಟ ಇವತ್ತು ಬೆಳಗ್ಗೆ ಮಮ್ಮಿ ಮನೆ ಇಡ್ಲಿ, ಮಧ್ಯಾಹ್ನ ಇಲ್ಲಿ ಊಟ ಹುಳಿ ಸಾಂಬಾರ್ ಕಬಾಬ್ ಮಾಡಿಲ್ಲ, ಇವಾಗ ಕಬಾಬ್ ಮಾಡೋಣ ಅಂದ್ಬಿಟ್ಟು ಸಾಕು ತುಂಬ ಲೇಟಾಗಿದೆ ಅಂದ್ಬಿಟ್ಟು ಎಲ್ಲರೂ ಹುಡುಗರೆಲ್ಲ ಹೇಳಿದ್ರು. ಅದಕ್ಕೋಸ್ಕರ ಮಳೆ ಬರ್ತಾನೆ ಇದೆ. ಮಳೆ ಬರ್ತಾ ಇದೆ ಇನ್ನು. ಸೊ ಫ್ರೆಂಡ್ಸ್, ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ ಹೀಗೆ ಮಾತಾಡ್ತಾರೆ ಅಂದಾಗ ತುಂಬ ಜನ ತುಂಬ ವ್ಯೂವರ್ಸ್ ನನಗೆ ಕಮೆಂಟ್ ಮಾಡಿದ್ರಿ. ಸೊ ನಿಖಿತಾ ತಲೆ ಕೆಡಿಸ್ಕೊಬೇಡಿ ಅದ್ರ ಬಗ್ಗೆ ಎಲ್ಲ, ನೀವೇನು ಅಂದ್ಕೊಂಡಿದ್ದೀರಾ ಅದ್ರ ಬಗ್ಗೆ ಮಾಡ್ತಾ ಹೋಗಿ ಅಂತ. ಸೊ ಖುಷಿಯಾಗುತ್ತೆ ನೀವೆಲ್ಲ ಕಮೆಂಟ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇರುವಾಗ ನನಗೆ ಖುಷಿಯಾಗತ್ತೆ ತುಂಬ. ಓಕೆ, ನೆಗೆಟಿವ್ ಮಧ್ಯೆ ಪಾಸಿಟಿವ್ ಕಮೆಂಟ್ಸ್ಗಳು ತುಂಬ ಬಂದಾಗ ತುಂಬಾ ಖುಷಿಯಾಗತ್ತೆ. ಅದಕ್ಕೋಸ್ಕರ ಅದನ್ನು ಹೇಳಬೇಕು ಅಂದ್ಕೊಂಡೆ. ನಂತಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲೊಂದು ಹೂವು ಇದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೊತ್ತಾ, ತೋರಿಸ್ತೀನಿ. ಕಾಣಿಸ್ತಿದೆ ಇಲ್ಲಿ ಅಲ್ಲಿ, ನಾಳೆ ತೋರಿಸ್ತೀನಿ. ನೀಟಾಗಿ ಅರಳಿದೆ. ಮೇಲ್ಗಡೆ ಹೋಗ್ತಾ ಇದ್ದೀನಿ ಮೇಲ್ಗಡೆ. ನನ್ನ ತಮ್ಮ ಇವಾಗ ಇಲ್ಲಿ ಮಳೆ ಅಲ್ವಾ ತುಂಬ, ಅದಕ್ಕೋಸ್ಕರ ಬಟ್ಟೆಗಳೆಲ್ಲ ಸ್ವಲ್ಪ ಕಷ್ಟ ಒಣಗಾಕೋದಕ್ಕೆ. ಇಲ್ಲೆಲ್ಲ ಹಂಗೇನೆ ಮಳೆಗಾಲದಲ್ಲಿ ಬಟ್ಟೆ ಒಣಗೋದು ತುಂಬ ಕಷ್ಟ. ಅಲ್ಲಿ ನೋಡಿ ಇಲ್ಲೆಲ್ಲ ನೆಲ ಎಲ್ಲ ಹುಷಾರಾಗಿ ನಡಿಬೇಕು, ಇಲ್ಲೆಲ್ಲ ಫುಲ್ಲು ಜಾರ್ಬಿಡುತ್ತೆ. ಸೊ ನನ್ನ ತಮ್ಮ ಇಲ್ಲೆಲ್ಲ ನೋಡಿ ಮನಿ ಪ್ಲಾಂಟ್ ಹಾಕಿದ್ದಾನೆ, ಅಲ್ವೇರಾ ಎಷ್ಟೊಂದು ಹಾಕಿದ್ದಾನೆ ನೋಡಿ. ಮತ್ತು ಇದು ವಿಳ್ಯದೆಲೆ, ಇದು ವಿಳ್ಯದೆಲೆ ಒಣಗೋಗ್ತಾ ಇದೆ ಯಾಕೋ ಗೊತ್ತಿಲ್ಲ. ಗುಲಾಬಿ ಗಿಡ, ಎಲ್ಲ ಬಟ್ಟೆ ಎಲ್ಲ ಒಣಗಾಕಿದ್ದೀವಿ. ಆಮೇಲೆ ಇಲ್ಲೊಂದು ರೋಸ್ ಗಿಡ ಇದೆ, ರೋಸು ಹೂವು ಬಿಟ್ಟಿದೆ ಇಲ್ಲೊಂದು ವೈಟ್ ಹೂವು. ಸೊ ಚೆನ್ನಾಗಿದೆ ಅಲ್ಲ ನೋಡಿ, ಸೂಪರ್. ರಿಷಿ, ಚಿನ್ನು, ನನ್ನ ತಪ್ಪ ಮೇಲಿದ್ದಾನೆ ಅಂದ್ಕೊಂಡು ಬಂದೆ ನಾನು. ರಿಷಿ ನನ್ನ ತಮ್ಮಂದಿರು ಯಾಕೋ ನಾಚ್ಕೊಂಡು ನಾಚ್ಕೊಂಡು ಓಡೋಗ್ತಾರೆ ಯಾಕೋ ಗೊತ್ತಿಲ್ಲ. ಅವನಂತೂ ಮುಖನೇ ತೋರಿಸಲ್ಲ ಅಂತಾನೆ, ಮುಖ ಮುಚ್ಕೋತಾನೆ. ಏಕೋ ಆಗ್ತಾ ಇದೆ ವಾಯ್ಸು, ಯಾಕಂದ್ರೆ ಇಲ್ಲಿ ಖಾಲಿ ಖಾಲಿ ಇದೆ. ಲಾಸ್ಟ್ ಟೈಮ್ ನಾವು ಆಶಾ ಮದ್ವೆಗೆ ಬಂದಾಗ ಇಲ್ಲಿ ಅರ್ಶನೆ ನೀರು ಹಾಕ್ಬಿಟ್ಟು ಎಲ್ಲ ಡ್ಯಾನ್ಸ್ ಮಾಡಿದ್ವು. ಓ ಹಾಯ್ ಫ್ರೆಂಡ್ಸ್, ನೀಹಾನ ಹೇಳ್ತಾನಲ್ಲ. ಸೊ ಇದು ನೋಡಿ, ಫ್ಲೋರ್ ಮ್ಯಾಟ್ ಥರನೇ ನಮ್ಮ ಚಿಕ್ಕಪ್ಪ ಇದನ್ನ ಟೈಲ್ಸ್ ಹಾಕ್ಸಿರೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಲುಕ್ ಕೊಡತ್ತೆ ಇದು ಹಾಲ್ಗೆ. ಫುಲ್ಲು ಫ್ಲೋರ್ ಮ್ಯಾಟ್ ಥರ ಇದೆ ಇದು ಡಿಸೈನ್ ನೋಡಿ. ಮತ್ತೆ ಏನು ಕೆಳಗಡೆ ವಸ್ತುಗಳು ಇಟ್ಕೊಂಡಿಲ್ಲ ಇಲ್ಲಿ, ಡೈನಿಂಗ್ ಟೇಬಲ್ ಎಲ್ಲ ಇಲ್ಲೇ ಇದೆ ನೋಡಿ. ಸೊ ವಾಷಿಂಗ್ ಮಿಷಿನ್ ಇದೆ, ಚಿಕ್ಕಮ್ಮಂಗೆ ಇಷ್ಟ ಆಗೋದಿಲ್ಲ ಅದು ವಾಷಿಂಗ್ ಮಿಷಿನ್ಗೆ ಹಾಕೋ ಬಟ್ಟೆಗಳು ಅವರಿಗೆ ಇಷ್ಟನೇ ಆಗೋದಿಲ್ಲ ಅಂದರೆ ಕೊಳೆ ಎಲ್ಲ ಬಿಡೋದಿಲ್ಲ ಹಾಗೆ ಹೀಗೆ ಐಎಫ್ ಬಿದ್ದಿದ್ದು ವಾಷಿಂಗ್ ಮಿಷಿನ್ನು ಇಷ್ಟನೇ ಆಗೋಲ್ಲ ಅವ್ರಿಗೆ. ನಾನೇ ಕೈಯಲ್ಲಿ ವಾಶ್ ಮಾಡಕ್ಬಿಟ್ಟು ತಿಂದ್ಬಿಟ್ಟು ವಾಶ್ ಮಾಡಕ್ಬಿಡ್ತಾರೆ.
ಮತ್ತೆ ನಾವೆಲ್ಲ ಸ್ನಾನಕ್ಕೆ ಹೋದಾಗ ನಮ್ಮ ನಮ್ಮ ಬಟ್ಟೆ ನಾವು ನಾವೇ ವಾಶ್ ಮಾಡಕ್ ಬಿಡ್ತೀವಿ, ಆಂಟಿ ಹಿಂಗೆ ಮಾಡ್ತಾರೆ ಅಂದ್ಬಿಟ್ಟು ಹಾಕೋದೇ ಇಲ್ಲ, ಅವ್ರಿಗೆ ಇಷ್ಟ ಆಗಲ್ಲ, ಏ ಗಲೀಜು ಹೋಗೋದಿಲ್ಲ ಅಂತ. ಆಂಟಿ ಹಿಂಗೆ ಮಾಡ್ತಾರೆ ಅಂದ್ಬಿಟ್ಟೆ ನಾನು ಕೂಡ ವಾಷಿಂಗ್ ಮಿಷಿನ್ ತಗೊಂಡಿಲ್ಲ. ಮತ್ತೆ ನಾವಿರೋ ಮನೆಯಲ್ಲಿ ಜಾಗ ಕೂಡ ಇಲ್ಲ, ಸ್ಪೇಸ್ ಇಲ್ಲ, ಅದಕ್ಕೆ ತಗೊಳ್ಳೋಣ ಅಂದರೆ ಆಂಟಿ ಏನಕ್ಕೆ ಸುಮ್ಮನೆ ಈ ಥರ ಎಲ್ಲ ಗಲೀಜೆ ಬಿಡಲ್ಲ, ಕಾಲರ್ ಎಲ್ಲ ತಿಕ್ಕಬೇಕು ಸುಮ್ಮನೆ ಯಾಕೆ ಅಂತ ಹೇಳ್ತಾರೆ. ಎಕೋ ಆಗ್ತಾ ಇದೆ, ಅದಕ್ಕೆ ಹೊರಗಡೆ ಹೋಗ್ತೀನಿ. ರಿಷಿ ಹೊರಗಡೆ ಹೋದ, ಇನ್ನೂ ಇಲ್ಲಿ ನೋಡಿ 6:45 ಆಗ್ತಾ ಬರ್ತಿದ್ರು, ಎಷ್ಟು ಬೆಳಕಿದೆ ನೋಡಿ. ಇಲ್ಲೊಂದು ರೂಮ್ ಇರೋದು, ಸೊ 3 ಬೆಡ್ರೂಮ್ ಟೋಟಲ್ ಇರೋದು. ಇಲ್ಲೊಂದು ರೂಮು, ಇಲ್ಲಿ ದರ್ಶನ್ ಮತ್ತು ಭುವನ ಯಾರಾದರೂ ಮಲ್ಕೊತಾರೆ ಗೆಸ್ಟ್ ಬಂದಾಗ. ಏನು ಹೇಳ್ತಾ ಇದ್ದೆ, ಹಾಂ, ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ ನಾನು ತಗೊಂಡಿಲ್ಲ. ಕೈನಲ್ಲೇ ವಾಶ್ ಮಾಡಾಕ್ಬಿಡ್ಬೋದು, ಸುಮ್ಮನೆ ಯಾರು ಅದನ್ನು ಹಾಕ್ಕೊಂಡು ಅದನ್ನು ಉಜ್ಜಿ ಕಾಲರ್ ಎಲ್ಲ ಉಜ್ಜಿ ರಕ್ಷಿತ್ ಬಟ್ಟೆ ನನ್ನ ಹಸ್ಬೆಂಡ್ ಬಿಟ್ಟು ಎಲ್ಲ ಕಾಲರ್ ಎಲ್ಲ ಹಾಕ್ಬಿಟ್ಟು ನಾವು ಇನ್ನೇನಲ್ಲೇ ಇನ್ನೊಂಚೂರು ಹಾಗೆ ಕಸ್ಕಾಕ್ಬಿಟ್ರೆ ಬಟ್ಟೆ ಒಗ್ದಾಕ್ಬಿಡ್ಬೋದು ಅಂದ್ಬಿಟ್ಟು ನಾನು ವಾಷಿಂಗ್ ಮಿಷಿನ್ ಇಟ್ಕೊಂಡೇ ಇಲ್ಲ. ಚಿಕ್ಕಮ್ಮನು ಯೂಸ್ ಮಾಡಲ್ಲ ನೋಡಿ, ಹಾಗೇ ಇದೆ ಅದು. ಅಪರೂಪಕ್ಕೆ ಏನಾದರೂ ಬೆಡ್ಶೀಟ್ಗಳು ರಗ್ಗಳು ಆ ಥರ ಹೋಗ್ಯೋ ಅಂಥದ್ದಿದ್ರೆ ಮಾತ್ರ ಹಾಕ್ತಾರೆ, ಇಲ್ಲ ಅಂದರೆ ಹಾಕೋದೇ ಇಲ್ಲ. ಸೊ ಬನ್ನಿ ಕೆಳಗಡೆ ಹೋಗೋಣ. ಸೊ ಮೇಲಿಂದ ಹೇಗೆ ಕಾಣಿಸುತ್ತೆ ಅಂತ ಒಂದ್ಸರಿ ತೋರಿಸ್ತೀನಿ. ಇನ್ನು ಮರಗಳು, ಹಾ ಅಂಕಲ್ ಕಾಣಿಸುತ್ತಲ್ವಾ, ಫುಲ್ ಹಸಿರು ಹಸಿರಲ್ವಾ. ಅದೇನೇ ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ ಹಸಿರು ನೋಡ್ಲಿಕ್ಕೆ. ಉಡುಪಿ ಇದ್ದಂಗೆ ಮಲೆನಾಡಲ್ವಾ. ಹೌದು ಹೌದು. ಓ ಅಂಕಲ್ ಹೇಳ್ತಾಯಿದ್ರೆ ಏನು ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾವ್ರೆ. ಸೊ ಮನೆ ಕೆಳಗಡೆ ಹೋಗೋಣ, ನಾನು ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಹಾಂ ಮೊನ್ನೆ ನಾನು ಹೇಳಿದೆ ಅಲ್ಲ, ಸಿಪ್ಪೆಕಾಯಿ ಮರ ಅಲ್ಲಿ ಎದುರುಗಡೆ ಇದೆ ಸಿಪ್ಪೆಕಾಯಿ ಮರ, ನನ್ನ ತಮ್ಮ ಕಿತ್ಕೊಂಬಂದಿದ್ದ. ಕೆಂಪು ಸಿಪ್ಪೆಕಾಯಿ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ, ನಾನು ಆ್ಯಕ್ಚುಲಿ ಎಲ್ಲೋ ಹಣ್ಣು ಅದು ಎಲ್ಲೋ ಆಗಿಬಿಟ್ರೆ ತಿನ್ನಲ್ಲ ಅಂತ ಹೇಳಿದ್ದೆ. ದೋರ್ಗಾಯಿ ತಿಂದಮೇಲೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತು ಅಂದ್ಬಿಟ್ಟು ಹಣ್ಣನ್ನ ಕಿತ್ಕೊಂಬರಕ್ಕೆ ಹೇಳ್ಬಿಟ್ಟು ಎಲ್ಲೋ ಹಣ್ಣೆ ತಿಂದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಸ್ವೀಟ್ ಇದೆ. ಅದಕ್ಕೆ ಮತ್ತೆ ಹೇಳಿದೆ, ಆದರೆ ಆ ಮನೆಯವರೆಲ್ಲ ಕೇಳ್ಬಿಟ್ಟು ಕಿತ್ಕೊಂಬರ್ತೀನಿ ಆಮೇಲೆ ಅಂದ. ಮತ್ತೆ ಬಿಟ್ಟೆ ನಾನು ಕೂಡ. ಓಕೆ ಒಳಗಡೆ ಹೋಗೋಣ, ಮಳೆ ಬರ್ತಾ ಇದೆ. ಅಯ್ಯೋ ಕಾಫಿ ಕಪ್ಪಲ್ಲೇ ಇಟ್ಟು ಬಂದೆ, ಕಾಫಿ ಕಪ್ಪಲ್ಲೇ ಇಟ್ಟು ಬಂದೆ. ಇಲ್ಲಿ ಒಳ ಮೇಲೆ ಮೇಲ ಎಸ್ ಮೇಲೆ ಇಲ್ಲ, ನೀನೇ ಹೋಗಿ ತಗೋಬರಪ್ಪ. ಒಂದು ರೌಂಡ್ ಹೋಗ್ಬಿಟ್ಟು ಬಂದೆ ಮೇಲೆ. ಅಕ್ಕ ತಂಗಿ ಫುಲ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ನಾನು ಅವ್ರ ಜೊತೆ ಜಾಯ್ನ್ ಆಗ್ತೀನಿ ಆಮೇಲೆ ಮತ್ತೆ ಸಿಗ್ತೀನಿ ಆಯ್ತಾ. ನಮ್ಮ ಮನೆಯಲ್ಲಿ ಪ್ರತಾಪ್ ಬಗ್ಗೆ ಫುಲ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಫುಲ್. ಅದೇ ಫುಲ್ ನೋಡಿ ಹೆಂಗ್ ಕುತ್ಕೊಂಡು ಎಲ್ಲಾರು ಹೇಗ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ನಮ್ಮ ರಿಷಿ ಹೇಗ್ ಕಟ್ ಹತ್ರ ಮಾಡಿಸ್ಕೊಂಡ್ರಕ್ಕೆ ವಿಡಿಯೋ ಬರಲ್ಲಂತೆ ನೋಡಿ, ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ಡ್ರೋನ್ ಪ್ರತಾಪ್ ಅಲ್ಲ ಸಿನಿಮಾ. ಸೊ ಅವನ ಬಗ್ಗೆ ಕುತ್ಕೊಂಡು ಏನು ಎತ್ತ ಅಂತ ಹೇಳ್ಬಿಟ್ಟು ಡಿಸ್ಕಸ್, ಏನಾದರೂ ಟಾಪಿಕ್ ಬೇಕಲ್ಲ ಮಾತಾಡೋದಕ್ಕೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ ಕುತ್ಕೊಂಡು ಅವನ ಬಗ್ಗೆ ಏನು ಎತ್ತ ಅಂತ. ವ್ಯೂವರ್ಸ್ ಇನ್ ದೃಷ್ಟಿ ಆಗ್ಬಿಡುತ್ತೆ, ನನ್ನ ತಮ್ಮನ ಹೇರ್ ಕಟ್ ನೋಡ್ತಿದ್ದೆ ದೃಷ್ಟಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಆತರ ಮುಚ್ಕೋತಾ ಇದ್ದಾನಂತೆ ಮುಖನ. ಸೊ ಇವಾಗ ಎಲ್ಲರೂ ಹೋಗಿ ಪಾಯಸ ಮಾಡಿಕೊಡು ಅಂತ ಹೇಳಿದ್ರು. ಅಂದರೆ ಲಾಸ್ಟ್ ಟೈಮು ನನ್ನ ತಮ್ಮಂದಿರು ಇವ್ರು ಯಾರೂ ಏನು ಪನ್ನೀರ್ ಖೀರ್ ಪಾಯಸನ ಟೇಸ್ಟ್ ಮಾಡಿಲ್ಲ ಅಕ್ಕ, ವಿಡಿಯೋ ಮಾಡಿದ್ದಲ್ಲ, ಸೊ ನನಗೂ ಮಾಡ್ಕೊಡಿ ತಿಂತೀನಿ ಅಂದರು. ಸರಿ ಪನ್ನೀರ್ ಇರಲಿಲ್ಲ ಅಂತ ನಂದಿನಿ ಡೈರಿ ಅಲ್ಲ ಇಲ್ಲಿರೋದು ಚಿನ್ನಿ, ನಮಗೆಲ್ಲ ಡೈರಿ ಹತ್ರನೇ ಇರೋದು ನಂದಿನಿ ಡೈರಿ, ನಮಗೆ ಭದ್ರಾವತಿ ನಿಯರ್ ಇದೆ ಇಲ್ಲಿ ಮಾಚಿನಹಳ್ಳಿ ಅಂತ ಇದೆ ಅಲ್ಲಿದೆ. ಸೊ ಅಲ್ಲಿಲ್ಲ, ಇಲ್ಲಿ ಭದ್ರಾವತಿನಲ್ಲೇ
ಡೈರಿಗೆ ತರಲಿಕ್ಕೆ ಅಂತ ಹೋಗಿದ್ರು. ಸೊ ಅವಾಗ ಮೈಸೂರು ಪಾಕ್ ತಂದರು, ಎಲ್ಲ ನೋಡಿ ತಿಂದು ತಿಂದು ಕವರೆಲ್ಲ ಅಲ್ಲಲ್ಲೇ ಬಿಸಾಕಿದ್ದಾರೆ. ಎಲ್ಲರೂ ಗುದ್ದಾಡ್ಕೊಂಡು ಗುದ್ದಾಡ್ಕೊಂಡು ಸಿಕ್ಕಿದ್ರಲ್ಲೇ ಗುದ್ದಾಡ್ಕೊಂಡು ಗುದ್ದಾಡ್ಕೊಂಡು ತಿಂದ್ವಿ. ಚಿನ್ನಿ ಬೇಡ ರಿಷಿ, ನಾನು ಖಾಲಿ ಮಾಡ್ರೆ ಹೊಡಿತೀವಿ ಇವಾಗ. ಬೇಡ ಬೇಡ ನೋಡಂಡಿ ಕಿತ್ಕೊಂಡ ಎಲ್ಲ ಗುದ್ದಾಡ್ಕೊಂಡು ತಿನ್ವ ಆಂಟಿ. ಹೊಡ ಚಿನ್ನಿ ಲಾಸ್ಟ್ ಚಿನ್ನಿ ಸರಿ ಅಂದ್ಬಿಟ್ಟು ಅದೇನು ಚಿನ್ನ ಕೊಟ್ಟಂಗ್ ಕೊಡ್ತೀಯ? ಹ್ಮ್ ಪಾಯಸ ಮಾಡು ಅಂದ್ರು. ಆಗ್ಲೇ ಟೈಮು 8:30 ಜಾಸ್ತಿ ಪಾಯಸಪ್ಪ ಕಿತ್ಕೊಡೋದಲ್ಲ ಅದಕ್ಕೆ ಪೂಸಿ ಹೊಡಿತಾವನೆ. ಸರಿ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನು ಆಲ್ರೆಡಿ 8:30 ಆಗ್ತಾ ಬಂತು. ಪಾಯಸ ಮಾಡಿಕೊಡು ಅಂತ ಹೇಳು ಸುಮ್ಮನೆ ಇರ್ಚಿನು, ಪಾಯಸ ಮಾಡಿಕೊಡು ಅಂತ ಹೇಳಿದ್ರು. ನಾನು ಇಲ್ಲ ಬೇಡ ನಾಳೆ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸೊ ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಾಳೆ ರಂಗನಹಳ್ಳಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಸೊ ಸರ್ಪ್ರೈಸ್, ಇನ್ನೇನು ರಂಗನಹಳ್ಳಿಗೆ ಹೋಗ್ತೀನಿ ಅಂದರೆ ಸರ್ಪ್ರೈಸ್ ಇದ್ದೇ ಇರುತ್ತೆ. ಇನ್ನೇ ಸರ್ಪ್ರೈಸ್, ಎಲ್ರಿಗೂ ಗೊತ್ತು ಅಲ್ಲಿ ನಿಹಾನು ಕೂಡ ಅಲ್ಲೇ ಇದ್ದಾನೆ. ನಿಹಾನ ಎಷ್ಟು ಜನ ಮಿಸ್ ಮಾಡ್ಕೊತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ, ನಿಹಾನ್ ಮಾತನ್ನ ಎಷ್ಟು ಜನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂದ್ಬಿಟ್ಟು. ಸೊ ಅಲ್ಲಿ ನಾಳೆ ನಾನು ನಿಹಾನ್ ಜೊತೆ ವ್ಲಾಗ್ನ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಚನ್ನಮ್ಮಜ್ಜಿ ತುಂಬ ಜನ ಕೇಳ್ತಾ ಇದ್ರಿ ಚನ್ನಮ್ಮಜ್ಜಿನ ತೋರಿಸಿ ನೀವು ನಿಮ್ಮ ಅಜ್ಜಿನ ಅಂದ್ಬಿಟ್ಟು. ಸೊ ನಮ್ಮ ಅಜ್ಜಿ ನೋಡೋಕೆ ಅಂತಾನೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಿಹಾನ್ನ ನಾವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇನ್ನು ಅಜ್ಜಿ ಬಂದು ನಾವು ಇಲ್ಲಿಂದ ಬಂದೋದ್ರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರ. ಓಕೆ, ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ನನ್ನ ತಮ್ಮ ನೋಡಿ ಗಜಿನಿ ಫುಲ್ ನೋಡಿ, ಹಿಂಗ್ ಮಾಡಿಸ್ಕೊಂಡ್ಬಿಟ್ಟಿದೀನಿ ಅಂದ್ಬಿಟ್ಟೆ ಅರ್ಧ ಜಾಸ್ತಿ ಮುಖ ತೋರಿಸ್ತಾ ಇಲ್ಲ. ಅವನು ಶೇವಿಂಗ್ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು ಮುಖ ತೋರಿಸ್ತಾ ಇಲ್ಲ. ಇವ್ನು ಈ ತರ ಕಟ್ಟಿಂಗ್ ಮಾಡಿಸ್ಕೊಂಡ್ಬಿಟ್ಟಿದೀನಿ ಅಂತ ಮುಖ ತೋರಿಸ್ತಾ ಇಲ್ಲ. ಬಂಗಾರಿ ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗ್ ನಾಗ್ ಸಿಗ್ತೀನಿ. ಬಾಯ್ ಬಾಯ್. ಕಬಾಬ್ ಮಾಡೋದು, ಕಬಾಬ್ ಮಾಡೋದು ಆಲ್ರೆಡಿ ದರ್ಶನ್ ತೋರಿಸಿದ್ದಾನೆ, ಮೊನ್ನೆ ವ್ಲಾಗಲ್ಲೇ ತೋರಿಸಿದ್ದಾನೆ. ಹೇಗೆ ತಾಳೆ ಕೇಳ್ತಾ ಇದ್ರು ನಂಗೆ ಕಾಲ್ ಮಾಡಿಬಿಟ್ಟು, ದರ್ಶನ್ ಚೆನ್ನಾಗಿ ಮಾಡಿದ್ರು ಕಬಾಬ್ ಅಂತ ಕಾಲ್ ಮಾಡಿದ್ರು ಇವಸ್. ಸೊ ಥ್ಯಾಂಕ್ ಯು. ನಮ್ಮ ಫ್ಯಾಮಿಲಿನ ಪ್ರತಿ ನಮ್ಮ ಫ್ಯಾಮಿಲಿ ಪ್ರತಿಯೊಬ್ಬರು ಹೆಸರು ಕೂಡ ನೀವೆಲ್ಲ ಜ್ಞಾಪಕ ಇಟ್ಕೊಳ್ತೀರಾ, ನಂಗೆ ತುಂಬಾ ಖುಷಿ ಆಯ್ತು. ಕಾಲ್ ಮಾಡಿ ಎಲ್ಲರೂ ನೀವು ನಮ್ಮ ಫ್ಯಾಮಿಲಿ ಅವ್ರ ಹೆಸರು ಹೇಳ್ಬೇಕಾದ್ರೆ ಪರವಾಗಿಲ್ಲ, ಫಸ್ಟ್ ಟೈಮ್ ಅವ್ರ ಹೆಸರು ಕೇಳಿದ್ರು ಕೂಡ ನೀವು ಅಷ್ಟು ಚೆನ್ನಾಗಿ ಹೆಸರು ನೆನ್ಪಿಟ್ಕೊಂಡು ನನ್ನ ಜೊತೆ ಮಾತಾಡ್ತಿರಲ್ಲ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಸಾಕು ಇಲ್ಲಿಗೆ, ಮತ್ತೆ ನೆಕ್ಸ್ಟ್ ವ್ಲಾಗ್ ನಾಗ ಸಿಗ್ತೀನಿ. ಬಾಯ್.